ಹಾಯ್ ನಮಸ್ತೆ ಎಲ್ಲರಿಗೂ. ಇವತ್ತಿನ ಟಿಪ್ಸ್ ಬಂದು ಕೋಲ್ಡ್ ಆ್ಯಂಡ್ ಕಾಫ್. ಮಕ್ಕಳಿಗೆ ಸಾಮಾನ್ಯವಾಗಿ ವೆದರ್ ಚೇಂಜ್ ಆದಾಗ ಬರುತ್ತೆ. ಇದು ಮಾಡೋದು ವಿಧಾನ ನೋಡೋಣ ಬನ್ನಿ. ಮೊದಲಿಗೆ ಒಂದು ಥರ ಟಿಪ್ಸ್, ಇದು ಎರಡನೇ ಟಿಪ್ಸ್, ಇದು ಮೂರನೇ ಟಿಪ್ಸ್. ಮೊದಲನೇ ಟಿಪ್ಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲನೇ ಟಿಪ್ಸ್ ಮಾಡೋ ವಿಧಾನ ನೋಡೋಣ ಬನ್ನಿ. ಮೊದಲಿಗೆ 2 ದೊಡ್ಡ ಪತ್ರೆ ಎಲೆ, ನಾನೇನು ತೋರಿಸ್ತಿದ್ದೀನಲ್ಲ ಇದಕ್ಕೆ ದೊಡ್ಡ ಪತ್ರೆ ಅಂತಾರೆ. ಆಮೇಲೆ 5 ತುಳಸಿ ಎಲೆ, ನಾವು ಮನೇಲೇ ಬೆಳ್ಕೊಂಡಿರ್ತೀವಲ್ಲ ಆ ತುಳಸಿ ಎಲೆ, 1 ಮೆಣಸು. ಇದನ್ನು ಒಂದು ಕಲ್ಲು ತೊಗೊಂಡು ಚೆನ್ನಾಗಿ ಜಜ್ಕೊಂಡ್ರೆ ಅದು ಒಂಥರ ಪೇಸ್ಟ್ ಥರ ಆಗುತ್ತೆ. ಅದರಲ್ಲಿ ಚೆನ್ನಾಗಿ ರಸ ಹಿಂಡಿದ್ರೆ, ನೋಡಿ ನಾನು ತೋರಿಸ್ತಿದ್ದೀನಲ್ಲ ಈ ಟೈಪ್, ನಾನು ಚೆನ್ನಾಗಿ ರಸ ಹಿಂಡ್ಕೊಂಡ್ರೆ ಇದನ್ನು ರಸ ಬರುತ್ತೆ. ಇದು ಜೇನುತುಪ್ಪ ಇಲ್ಲ ಅಂದರೆ ಬೆಲ್ಲದಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ಶೀತ ಬೇಗ ಕಡಿಮೆ ಆಗುತ್ತೆ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡೋದ್ರಿಂದ ಒಳ್ಳೆಯದು. ನೆಕ್ಸ್ಟ್ 2ನೇ ಟಿಪ್ಸ್ ಮಾಡೋ ವಿಧಾನ